ಸಹೋದರ ಭೀಮಸೇನ. ಅಗ್ರಜ, ಕೇಳಿದೆಯ ವ್ಯೂಹದ ರಚನೆಯ ಕೇಳಿದೆಯ ಭೀಮಸೇನ. ಕೇಳಿದೆಯ ವ್ಯೂಹದ ರಚನೆಯ ಕೇಳಿದೆಯ ಹರಿದರ ನೀವನು ಇಲ್ಲದ ಸಮಯದೇ ಹರಿದರ ನೀವನು ಇಲ್ಲದ ಸಮಯದೇ ಗುರುದ್ರೋಣ ರಚಿಸಿದ ಚಕ್ರವ್ಯೂಹವು ಗುರುದ್ರೋಣ ರಚಿಸಿದ ಚಕ್ರವ್ಯೂಹವು ಕೇಳಿದೆಯ ವ್ಯೂಹದ ರಚನೆಯ ಕೇಳಿದೆಯ. ಭೀಮಸೇನ, 10 ದಿನಗಳ ಘೋರ ಯುದ್ಧದ ತರುವಾಯು ಭೀಷ್ಮರು ಪರಾಜಿತರು, ನೆಲಕುರುಳಿದರು. ಇನ್ನು ಮುಂದೆ ನಮ್ಮದೇ ಜಯ ಎಂದು ಭಾವಿಸಿದೆ. ಆದರೆ ದ್ರೋಣರ ಚಕ್ರವ್ಯೂಹವನ್ನು ಕಂಡು ನಮ್ಮ ಆಸೆ ಎಲ್ಲ ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣಾಚಾರ್ಯರೇ ಧನುರ್ಧಾರಿಯಾಗಿ ನಿಂತಿರುವರು. ಅವರನ್ನು ಜಯಿಸಿ ಮುಂದೆ ಗೊತ್ತಿಲ್ಲ. ನಾನು ಸಹ ನನ್ನ ದಿನ ಪ್ರಯತ್ನಿಸಿ ನಿರಾಶನಾಗಿ ಹಿಂತಿರುಗಿದೆ. ಈ ಸಮಯದಲ್ಲಿ ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರ್ತಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ಚೆನ್ನಾಗಿ ಅರ್ತಿದ್ದನು. ಕೃಷ್ಣಾರ್ಜುನರು ಯುದ್ಧದ ಮತ್ತೊಂದು ಪಾರ್ಶ್ವದಲ್ಲಿ ಸಂಸದರನ್ನು ಹೋರಾಡುತ್ತಿರುವರು. ಅವರು ಬೇಗ ನಿಂತಿರುವಂತಿಲ್ಲ ಅಗ್ರಜ. ಇದಕ್ಕೆ ಉಪಾಯವೇನು ಭೀಮಸೇನ? ಈಗ ಇದಕ್ಕೊಂದು ಉಪಾಯ ಮಾಡದಿದ್ದರೆ ಯುದ್ಧ ರಂಗದಲ್ಲಿ ಪರಾಜಯ ಖಂಡಿತ ಅಗ್ರಜ. ಇದೆಂತ ಮಾತು ದೊಡ್ಡಪ್ಪ? ನಿನ್ನ ಕೈಯಲ್ಲಿ ಈ ಗದೆ ಇರುವಾಗ, ನನ್ನ ಪೂಜ್ಯ ತಂದೆ ಕಪಿಧ್ವಜು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ. ಈಗ ನಮಗೊದಿರುವಂತ ಆಪತ್ತೇನು? ಅಭಿಮಾನಿ ಕುಮಾರ, ನಾನು ಏನು ಹೇಳಲಿ? ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲವಾದ್ದರಿಂದ ಕೌರವರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವೆಲ್ಲ ಹತವಾಗುತ್ತಿದೆ ಕುಮಾರ. ಬಿಡೇ ಚಿಂತೆಯನ್ನು ತಡವ ಮಾಡದನಿಗೆ ಕೊಡುನೆ ಅಭಯ. ಬಿಡೇ ಚಿಂತೆಯನ್ನು ತಡವ ಮಾಡದನಿಗೆ ಕೊಡುನೆ ಅಭಯ. ಬಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರಗಳನ್ನೀಗ. ಬಿಡಿದು ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಯ ಶಿರಗಳನ್ನೀಗ. ರಣದೊಳಗೆ ಕೆಣಕಿದರೆ ಕರಳುಗಳ ಬಗೆದಿಡುವೆ. ರಣದೊಳಗೆ ಕೆಣಕಿದರೆ ಕರಳುಗಳ ಬಗೆದಿಡುವೆ. ಬಿಡೇ ಚಿಂತೆಯನ್ನು ತಡವ ಮಾಡದನಿಗೆ ಕೊಡುನೆ ಅಭಯ. ತಂದೆ ಪಾರ್ಥನ ದಯವೊಂದಿರಲಿ, ಇಂದಿರೇಶನೇ ತಾಬರಲೆ. ತಂದೆ ಪಾರ್ಥನ ದಯವೊಂದಿರಲಿ, ಇಂದಿರೇಶನೇ ತಾಬರಲೆ. ಕುಂದದರಣಗಳು ಯುದ್ಧವಗೈವೆ, ಯುದ್ಧವಗೈವೆ. ಬಿಡೇ ಚಿಂತೆಯನ್ನು ತಡವ ಮಾಡದನಿಗೆ ಕೊಡುನೆ ಅಭಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತಾ. ನಾನು ಆ ವ್ಯೂಹವನ್ನು ಭೇದಿಸುತ್ತೇನೆ. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನು ಇಲ್ಲಿಗೆ ಬಂದದ್ದು. ಬಾಬು ಕುಮಾರ, ಬಾಬು, ನೀನು ನಮ್ಮ ವಂಶದ ಗೌರವ ಸ್ವರೂಪನೇ ನಿಜ. ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುತ್ತೇನೆ. ಆದರೆ ಈ ಕಾರ್ಯ ನಿನ್ನಿಂದ ಸಾಧ್ಯವಾಗದು ಕುಮಾರ. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುವೆಯಾ? ನಿನ್ನ ಕಣ್ಣ ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜ ಚಿರಪ್ರಕಾಶದಿಂದ ಜಾಜಲ್ಯಮಾನವಾಗಿ ಬೆಳೆಯುತ್ತಿದೆ. ಸಾಹಸದ ಪ್ರವಾಹ ಫಲಕಗಳಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿದೆ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಕೊಡು. ನನ್ನನ್ನು ಮಗನನ್ನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪ್ರಸವಾದ ಸುಭದ್ರೆಯು ಆನಂದಾಶ್ರುಗಳನ್ನು ಸುರಿಸಲಿ. ಯೋಗ್ಯಾವಸಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ಮರಣ ಕಂಜಿ ಶತ್ರುಗಳ ಸಂಹಾರಕ್ಕಾಗಿ ಹಿಡಿದ ಖಡ್ಗದಿಂದ ಅಡಿಗೆ ಮನೆಯ ಕಾಯಿಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಈ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯ ಕಲಿತೆನು. ಈಗ ಅದರ ಉಪಯೋಗಕ್ಕೆ ಅವಕಾಶವು ದೊರೆತಿರುವುದು. ವ್ಯರ್ಥ ಮಾಡಬೇಡ ತಂದೆ, ನನಗನುಮತಿಯನ್ನು ಕೊಡು. ಆಗ ತಿಳಿವೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮನಿಗೆ ಅಭಯವನ್ನು ಕೊಡು.
ಅಭಿಮನ್ಯು ವ್ಯೂಹನ ಬೆಲೆ ತಕ್ಷಣವೇ ನಾವೆಲ್ಲರೂ ನುಗ್ಗಿ ಆ ವ್ಯೂಹನ ಚಿತ್ರ ಮಾಡಿಬಿಡುತ್ತೇವೆ. ಭೀಮಸೇನ, ನಿನ್ನ ಇಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡೋನು. ಯುದ್ಧ ಭೂಮಿಯಲ್ಲಿ ಒಂದು ಕ್ಷಣವೂ ಅವನನ್ನು ಬಿಟ್ಟಿದಾಗದು. ಕುಮಾರನ ಪ್ರಾಣ ಪದಕವು ಹಚ್ಚಳೆಯದೆ ಪುನಃ ಅವನನ್ನೇ ಸೇರಲಿ. ಕುಮಾರ, ಹೋಗು, ಜೈ ಶಾಲೆಯಾಗಿ ಹಿಂತಿರುಗು. ದೊಡ್ಡರ ಚಕ್ರವ್ಯೂಹ ನಿನ್ನ ಪಾಲಿಗೆ ಪುಷ್ಪವ್ಯೂಹ ಆಗಲಿ. ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚಂತೆ ರಕ್ಷಿಸಿಕೊಂಡಿರಲು ಭಯವೆಲ್ಲೇ ಅದು. ಅಣೇ ದೊಡ್ಡಪ್ಪ. ರಾಗೆ ಮನದಲ್ಲಿ ಮೂಡಿ ತಂಗಾಳಿಯಲ್ಲಿ ಸಂಗೀತಕ್ಕೆ ಸಂತೋಷ ಪಡುತ್ತಿದೆ ಬಾನಾಳಿಗಳು. ವಸಂತ ಮಾಸದಿ ಹೊಸ ಸಂಗೀತಕ್ಕೆ ಸಂತೋಷ ಪಡುತ್ತಿದೆ ಬಾನಾಳಿ. ವಸಂತ ಮಾಸದಿ ಹೊಸ ಸಂಗೀತಕ್ಕೆ ಸಂತೋಷ ಪಡುತ್ತಿದೆ ಬಾನುಲಿಗಳು. ವಸಂತ ಮಾಸದಿ ಹೊಸ ವಸಂತ ಮಾಸದಿ ಹೊಸ ವಸಂತ ಮಾಸದಿ ಹೊಸ. ಪ್ರಾಣೇಶ್ವರ, ನಮಸ್ಕರಿಸುವೆನು ಪ್ರಿಯ. ನಾನು ನನ್ನ ಹೃದಯಾದ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದೆ. ಈ ದಿನ ಅದು ಲಭಿಸಿತು ಪ್ರಿಯ. ಸುಂದರಿ, ನಿನ್ನ ದೇವನ ಸಂದರ್ಶನವನ್ನೇನೋ ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನು ತಮಗಾಗಿ ಕೊಟ್ಟಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ ಪ್ರಿಯ? ಅದು ನಿನ್ನ ಹೃದಯದ ಪ್ರೇಮ. ಆಹಾ, ಅದು ಮೊದಲಿಂದಲೂ ತಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲ ಪ್ರಿಯ. ಪ್ರೇಯಸಿ, ನಾನದನ್ನು ಬಲ್ಲೆ. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ. ಪ್ರಾಣೇಶ್ವರ, ಶೃಂಗಾರವನದಲ್ಲಿ ಸಲ್ಲಾಪದಿ ನಲಿವ ಚೆಲುವಿನ ಲತೆನಿ ಕಾದಿಹುದು ಬಾ ಆದಿಹುದು ಬಾ ಕಾದಿಹುದು ಬಾ ಮಧುವಹೀರಲು ಭ್ರಮರ ಭ್ರಮರ. ಪ್ರಾಣೇಶ್ವರ,
ಚೆಲುವೆ ಪರಾಗದ ಮದುವೆ ಪ್ರೇಮದ ಬಾ ಚೆಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿಯೇ ಬೆಳಕನು ಚೆಲ್ಲಲು ಬಾ ಚೆಲುವೆ ಪರಾಗದ ಮದುವೆ. ಪ್ರಾಣೇಶ್ವರ, ಕುಡಿನೋಟದಲ್ಲಿ ನಲ್ಲನ ಮನಸ್ಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಯೇನೆ. ಕುಡಿನೋಟದಲ್ಲಿ ನಲ್ಲನ ಮನಸ್ಸೆಳೆದೆ ಕಣ್ಣೋಟಕ್ಕೆ ನಾ ಮನಸೋತಿಯೇನೆ. ಹೃದಯದ ತಾಪವ ನೀಗಿಸುವ ಲಲನೆ ಹೃದಯದ ತಾಪವ ನೀಗಿಸುವ ಲಲನೆ ಇನಿಯನ ಮನದಲ್ಲಿ ಅನುದಿನ ಬೆಳಗಲು ಇನಿಯನ ಮನದಲ್ಲಿ ಅನುದಿನ ಬೆಳಗಲು ಬಾ ಚೆಲುವೆ ಪರಾಗದ ಮದುವೆ ಪ್ರೇಮದ ಜ್ಯೋತಿಯೇ ಬೆಳಕನು ಚೆಲ್ಲಲು ಬಾ ಚೆಲುವೆ ಪರಾಗದ ಮದುವೆ. ಭ್ರಮರದ ಬರುವಿಗೆ ಬರುವಿನಿ ಕಾರಿ ಪರಿಮಳ ತುಂಬಿದ ಸುಮಧುರ ಲತೆ ಭ್ರಮರದ ಬರುವಿಗೆ ಬರುವಿನಿ ಕಾರಿ ಪರಿಮಳ ತುಂಬಿದ ಸುಮಧುರ ಲತೆಯ ಸರಸಕ್ಕೆ ಬನ್ನಿಪ ಮೋಹನ ಸರಸಕ್ಕೆ ಬನ್ನಿಪ ಮೋಹನ ಕವಿಯ ಇನಿಯನ ಮನದೊಳು ಅನುದಿನ ನಲಿವ ಇನಿಯನ ಮನದೊಳು ಅನುದಿನ ಬಾ ಚೆಲುವ ಪರಾಗದ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಪ್ರಾಣೇಶ್ವರ ಪ್ರೇಮದ ಜ್ಯೋತಿಗೆ ಬೆಳಕನ್ನು ಬಾ ಚೆಲುವ ಪರಾಗದ ಮಧುವ. ವಸಂತದ ಬಳ್ಳಿಯು ದಿನ ದಿನವೂ ಹೊಸದಾದ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವವು. ಅದು ಪಕ್ಷಿಗಳು ದಿನ ದಿನವೂ ಹೊಸ ಗಾನದಿಂದ ಪ್ರಕೃತಿಯನ್ನು ನಲಿಸುವವು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳಗವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆಯೇ. ಹೀಗೆ ಸ್ವಾಮಿ. ವಿರಹದಿಂದ ಸಮ್ಮಿಳನ, ಸಮ್ಮಿಳದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಳನ ಉಭಯ ಭಾವಗಳ ಆಕರ್ಷಣ ವಿಕರ್ಷಣಿಕೆಗಳೇ ಪ್ರೇಮದ ಜೀವ. ಹೃದಯೇಶ್ವರಿ, ನಿನ್ನೆಯ ದಿನ ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಇಂದು ಪುನಃ ಸಮ್ಮಿಳಿತರಾದೆವು. ಈ ಆನಂದ ಸುಪ್ರಭಾತದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ. ಉತ್ತರ. ಪ್ರಾಣೇಶ್ವರ, ದೇವರ ಪೂಜೆಯನ್ನು ಬಯಸಿ ಬಂದಾಗ ಭಕ್ತಳಾದ ನಾನು ನಿರಾಕರಿಸಿಬಿಡು. ಪ್ರೇಮದ ವಿಚಾರದಲ್ಲಿ ತಾವು ಮಹಾಪಂಡಿತನು. ತಮ್ಮ ಇಚ್ಛೆಯಂತೆ ಆಗಲಿ ಪ್ರಿಯ. ಪ್ರಾಣೇಶ್ವರ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಹಾರದಿಂದ ಸ್ವೀಕರಿಸಿ ಸ್ವಾಮಿ. ನಾನೇ ಹಾಯ್ದು ಕಟ್ಟಿದ ಹೂಮಾಲಕ್ಕೆಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನರಾಗಿ ಪ್ರಿಯ. ಪ್ರಾಣೇಶ್ವರ. ಉತ್ತರ. ನಿನ್ನ ಪ್ರೇಮದ ಪೂಜೆಗೆ ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರೋನು. ಬಾ, ಕುಳಿತುಕೋ. ಪ್ರಾಣೇಶ್ವರ.
ಗೆಳತಿ ಪ್ರಿಯತಮೆ ಬಾರನಿ, ಗೆಳತಿ ಪ್ರಿಯತಮೆ ಬಾರನಿ. ಏನೋ ಸಂತೋಷ ಏನೋ ಉಲ್ಲಾಸ, ಏನೋ ಸಂತೋಷ ಏನೋ ಉಲ್ಲಾಸ, ಹೇಳಲ್ ಅಸದಳ ಹೇಳಲ್ ಅಸದಳ. ಮಾಮರ ಕೋಗಿಲೆ ಕೂಗಿದ ಸಮಯ, ಹೃದಯದ ಕೋಗಿಲೆ ಇಂಚರಗೈಯೇ. ಮಾಮರ ಕೋಗಿಲೆ ಕೂಗಿದ ಸಮಯ, ಹೃದಯದ ಕೋಗಿಲೆ ಇಂಚರಗೈಯೇ. ಹೃದಯದ ಭಾವನೆ ಮಧುರ ಮಧುರ, ಹೃದಯದ ಭಾವನೆ ಮಧುರ ಮಧುರ. ಗೆಳತಿ ಪ್ರಿಯತಮೆ ಬಾರನಿ, ಗೆಳತಿ ಪ್ರಿಯತಮೆ ಬಾರನಿ. ಸಂತೋಷ ಏನೋ ಉಲ್ಲಾಸ, ಏನೋ ಸಂತೋಷ ಏನೋ ಉಲ್ಲಾಸ, ಹೇಳಲ್ ಅಸದಳ ಹೇಳಲ್ ಅಸದಳ. ಗೆಳೆಯ ಪ್ರಿಯತಮ ಬಾರೆಯ, ಗೆಳೆಯ ಪ್ರಿಯತಮ ಬಾರೆಯ. ಏನೋ ಸಂತೋಷ ಏನೋ ಉಲ್ಲಾಸ, ಏನೋ ಸಂತೋಷ ಏನೋ ಉಲ್ಲಾಸ. ಮೇಳಲ್ ರಸದಳ, ಮೇಳಲ್ ರಸದಳ. ಗಗನದ ಚಂದ್ರಮ ಧರೆಗಿಳಿದಂತೆ, ಹೃದಯದ ಸಂಭ್ರಮ ಸೌಖ್ಯ. ಗಗನದ ಚಂದ್ರಮ ಧರೆಗಿಳಿದಂತೆ, ಹೃದಯದ ಸಂಭ್ರಮ ಸೌಖ್ಯನಿ. ಮಧುರ ವಿನಾಶಕ್ಕೆ ನಾಮನ ಸೋದೆ, ಮಧುರ ವಿನಾಶಕ್ಕೆ ನಾಮನ ಸೋದೆ. ಗೆಳೆಯ ಪ್ರಿಯತಮ ಬಾರೆಯ, ಗೆಳೆಯ ಪ್ರಿಯತಮ ಬಾರೆಯ. ಏನೋ ಸಂತೋಷ ಏನೋ ಏನೋ ಸಂತೋಷ ಏನೋ. ಮೇಳಲ್ ರಸದಳ, ಮೇಳಲ್ ರಸದಳ. ಆದರೆ ಪ್ರೇಯಸಿ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮಾಹರಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರಾಗಿದೆ. ಈ ದಿವಸವಾದರೂ ನನ್ನೊಡನೆ ಕಾಣಬಾರದು. ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವೆನು. ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮುಖದಿಂದ ಕಳಿಸಿಕೊಡು. ಪ್ರಾಣೇಶ್ವರ, ತಾವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆಯವರು ವಿವಾಹ ಕಾಲದಲ್ಲಿ ಬಲರಾಮನನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹ ಸಹಾಯ ಮಾಡಿದರಂತೆ. ಹಾಗಾಗಿ ನಾನು ಈಗ ಸಹಾಯಕರಾಗುವೆನು ಪ್ರಿಯ. ಆ ದಿನ ತಾಯಿ ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಸಬಿಲನ್ನು ತಂದಂತಿದೆ. ಇದೊಂದು ಸಾಧ್ಯ. ನಿಲ್ಲು ನಿಲ್ಲು. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ.
ಅನಂದ ರಾಜ್ಯಲಕ್ಷ್ಮಿ, ನಿನ್ನ ಸಖಿಯರು ತಿರುತಂದ ಹೂಗಳನ್ನ ಎದೆಯೇರಿಸು. ಚಂಚಲ ಕಟಾಕ್ಷಿಣಿ, ನಿನ್ನ ಚಂಚಲ ಕಟಾಕ್ಷ ಬಾಣಗಳನ್ನ ಹೂಡು. ಮನ್ಮನ ಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನ ಕೊಡು. ಹಬ್ಬಬ್ಬಬ್ಬ, ಒಂದೇ ಉಸಿರಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು. ಸಾಕಿ ವಿನೋದ ಸರೋಜಾನೇನ, ನಾ ಬಲ್ಲೆ ನಾನಿನ್ನ ಪ್ರೇಮಾಂಚನ, ಪ್ರೇಮಾಂಚನ, ಪ್ರೇಮಾಂಚನ. ಸಾಕಿ ವಿನೋದ ಸರೋಜಾನೇನ, ನಾ ಬಲ್ಲೆ ನಾನಿನ್ನ ಪ್ರೇಮಾಂಚನ, ಪ್ರೇಮಾಂಚನ, ಪ್ರೇಮಾಂಚನ. ಏಕಾಂಗಿಯಾಗಿ ಕಾಂತೆಯಲಿಗೆ ಪೋಗಲ್ ಕರೆದೆ ನಾಥ, ಏಕಾಂಗಿಯಾಗಿ ಕಾಂತೆಯಲಿಗೆ ಪೋಗಲ್ ಕರೆದೆ ನಾಥ. ಸಾಕಿ ವಿನೋದ ಸರೋಜಾನೇನ, ನಾ ಬಲ್ಲೆ ನಾನಿನ್ನ ಪ್ರೇಮಾಂಚನ, ಪ್ರೇಮಾಂಚನ, ಪ್ರೇಮಾಂಚನ. ನೀರೇ ಜನೇತ್ರೇರು ತಾಕೋಪವೇ, ಆನಂದವ ಬೀರೆ ನಾ ಬೇಡುವೆ. ನೀರೇ ಜನೇತ್ರೇರು ತಾಕೋಪವೇ, ಆನಂದವ ಬೀರೆ ನಾ ಬೇಡುವೆ. ಕಾರುಣ್ಯ ಕುಂಭಾಲೆ ಕೋಮಲ ಶೀಲೆ, ಸಂಗ್ರಾಮಕ್ಕೆಂತ ಹಾನಿ ಹೋಗುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ, ಸಂಗ್ರಾಮಕ್ಕೆಂತ ಹಾನಿ ಹೋಗುವೆ. ನೀರೇ ಜನೇತ್ರೆ ಋತಾಕೋಪವೇ, ಆನಂದವ ಬೀರೆ ನಾ ಬೇಡುವೆ. ನೀರೇ ಜನೇತ್ರೆ ಋತಾಕೋಪವೇ. ನಾರಿಯ ಕೋಪ ತಾಳಿನ ರೂಪ, ನಾರಿಯ ಕೋಪ ತಾಳಿನ ರೂಪ, ಸಂಗ್ರಾಮದೊಳೆನ್ನ ಚಾತುರ್ಯವ ತೋರಿ, ಸಂಗ್ರಾಮದೊಳೆನ್ನ ಚಾತುರ್ಯವ ವೀರಸತಿ, ವೀರಸತಿ, ವೀರಸತಿ ಎಂದಿಗೆ ನಾ ಶೋಭಿತೆ. ಸಾಕಿ ವಿನೋದ ಸರೋಜಾನೇನ, ನಾ ಬಲ್ಲೆ ನಾನಿನ್ನ ಪ್ರೇಮಾಂಚನ, ಪ್ರೇಮಾಂಚನ, ಪ್ರೇಮಾಂಚನ. ಬಾಮಿನಿ ಕೋಪ ಸಾಕಿಂತ ರೂಪ, ಬಾಮಿನಿ ಕೋಪ ಸಾಕಿಂತ ರೂಪ, ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ. ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ, ವೀರಸತಿಯಂತಿಗ ರಾರಾಜಿಸೆ. ವೀರಸತಿಯಂತಿಗ ರಾರಾಜಿಸೆ. ನೀರೇ ಜನೇತ್ರೆ ಋತಾಕೋಪವೇ, ಆನಂದವ ಬೀರೆ ನಾ ಬೇಡುವೆ. ನೀರೇ ಜನೇತ್ರೆ ಋತಾಕೋಪವೇ, ಋತಾಕೋಪವೇ, ಋತಾಕೋಪವೇ. ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವೂ ಬಂದೊದಗಿದೆ. ಈಗಲೂ ನೀನು ನಗುತ್ತಿರುವೆ, ಅಥವಾ ಪ್ರಪಂಚದ ಸೃಷ್ಟಿಕರ್ತರಿಬ್ಬರೆಂಬುದನ್ನು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯಾದ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿರದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಪ್ರಿಯ, ನಿಜವನ್ನು ನಾ ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರ ಉತ್ತರನ್ನು ನಿರ್ಮಿಸುವನು. ಇದುವರೆಗೂ ಗಾನಶೀಲೆಯಾದ ಹಾಸ್ಯಮೀಯಾದ ಒಬ್ಬ ಉತ್ತರ ನೋಡಿವಿರಿ. ಇನ್ನು ಮುಂದೆ ವೀರಾಂಗಣಿಯಾದ ವೀರಸತಿಯಾದ ಮತ್ತೊಬ್ಬ ಉತ್ತರ ನೋಡಿವಿರಿ. ಹೋಗುತ್ತರನಾವಿರ, ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರನಾಗಿ ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯಾ? ನನಗೋಸ್ಕರ ಸ್ವಲ್ಪವೇ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಪ್ರಿಯ. ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯು ಬೀಳ್ಕೊಳ್ಳಾರದೆ ಪತ್ನಿಯು ವೀರಾಂಗಣಿಸಿಕೊಳ್ಳಬಲ್ಲಲೆ. ಹೋಗುತ್ತರನಾವಿರ, ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರನಾಗಿ ಉತ್ತರ ಈತನ ಭಾಗದ ಕರ್ತವ್ಯದಲ್ಲಿ ಸಾಹಸವದನೆಯಾಗಿ ನಿರ್ಮಿಸುವಳು. ನಾನು ನೋಡುತ್ತಿರುವುದೇನೆಂದು ಈಶ್ವರ, ಸ್ವರ್ಣದ ಪುತ್ತಳಿಯಲ್ಲಿ ಶಿರೀಷದ ಮಾತವ, ಸಂಪಿಗೆ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯೆ. ಉತ್ತರ, ಆರ್ಯವರ್ತದಲ್ಲಿ ನೀನು ನಾರಿರತ್ನಳು. ನೀವು ಕ್ಷತ್ರಿಯ ರತ್ನ.
ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇನು ಪ್ರಿಯ? ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲವೆಂದು ಹೇಳು ಉತ್ತರ. ಅಳುವುದಿಲ್ಲ ಪ್ರಿಯ. ನಿಮ್ಮ ಆಜ್ಞೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿಯು ಭೂಮಿ ಮೇಲೆ ಬಿದ್ದರು ನಾನೇ ನನ್ನ ಕೈಯಾರೆ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸಿ. ಉತ್ತರೆಯು ವೀರಸತಿ, ಪತಿಯ ಆಜ್ಞೆ ಅವಳಿಗೆ ದೇವರ ಆಜ್ಞಂತಲ್ಲವೇನು ಪ್ರಿಯ? ಪ್ರಾಣೇಶ್ವರ ಒಂದು ಪ್ರೇಮದ ಬನದಲ್ಲಿ ಹರಳಿ ನಗುತ್ತಿದೆ. ದುಂಬಿಯೊಂದು ಅದರ ಮಧುವ ಸವೆಯಲು ಕಾದಿದೆ. ದುಂಬಿಯೊಂದು ಅದರ ಮಧುವ ಸವೆಯಲು ಕಾದಿದೆ. ಪ್ರೇಮದ ಬನದಲ್ಲಿ ಹರಳಿ ನಗುತ್ತಿದೆ. ಚಂಚಲನಿ ಚೆಲುವೆಯನ ಚೆಲ್ಲಾಟದ ನವಿಲೆ. ಚಂಚಲನಿ ಚೆಲುವೆಯನ ಚೆಲ್ಲಾಟದ ನವಿಲೆ. ಇಂಚರದೆ ಪಾಡುತ್ತಿಹ ಇಂಚರದೆ ಪಾಡುತ್ತಿಹ ಕವಿಮನದ ಕೋಗಿಲೆ. ಇಂಚರದೆ ಪಾಡುತ್ತಿಹ ಕವಿಮನದ ಕೋಗಿಲೆ. ನಾವಿರಲು ಪ್ರೇಮಿಗಳು ಲೋಕ ನಗುತ್ತಿದೆ. ನಾವಿರಲು ಪ್ರೇಮಿಗಳು ಲೋಕ ನಗುತ್ತಿದೆ. ಹೂವಳು ಪ್ರೇಮದ ಬನದಲ್ಲಿ ಹರಳಿ ನಗುತ್ತಿದೆ. ದುಂಬಿಯೊಂದು ಅದರ ಮಧುವ ಸವೆಯಲು ಕಾದಿದೆ. ದುಂಬಿಯೊಂದು ಅದರ ಮಧುವ ಸವೆಯಲು ಕಾದಿದೆ. ಹೂವಳು ಪ್ರೇಮದ ಬನದಲ್ಲಿ ಹರಳಿ ನಗುತ್ತಿದೆ. ಇನ್ನು ನನಗಾಜ್ಞೆಯನ್ನು ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ರಣಾಂಗಣದಲ್ಲಿ ಬೆಳಗುವೆನು. ಇನ್ನು ನನಗೆ ಅಪಜಯವಿಲ್ಲ. ನಿನ್ನಂತಹ ವೀರ ಯೋಧನಿಗೆ ತ್ರಿಕಾಲದಲ್ಲಿ ಅಪಜಯವಿಲ್ಲ ಕುಮಾರ. ಅಮ್ಮ, ನಿನ್ನ ಆಶೀರ್ವಾದವು ಸರ್ವದಾ ನನ್ನನ್ನು ರಕ್ಷಿಸಲಿ. ನನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡು. ಕಂದ, ಈ ದಿವಸ ನೀನು ದ್ರೋಣಾಚಾರ್ಯರು ನಿರ್ಮಿಸಿರುವ ಆ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಆ ಪಾಂಡವರ ಸಭೆಯಲ್ಲಿ ಪ್ರತಿಜ್ಞೆಯನ್ನು ಮಾಡಿರುವಂತೆ ಸತ್ಯವೇ? ಹೌದಮ್ಮ. ಈ ಇಂದು ಸುಭದ್ರೆಯು ವೀರ ಮಾತೆ ಎಂಬುದನ್ನು ಜಗತ್ತಿಗೆ ತೋರುವೆನು. ನನ್ನ ಅಸಮ ಸಾಹಸದಿಂದ ಆಚಾರ್ಯ ದ್ರೋಣನು ಸ್ತಂಭಿತನಾಗುವನು. ನನ್ನನ್ನು ಅರಸು ತಾಯಿ. ಹೋಗಿ ಬಾ. ಈ ತಾಯಿ ಆಶೀರ್ವಾದವು, ತಂದೆಯ ಧೈರ್ಯವು, ಈ ಪುತ್ರಿ ಸೌಭಾಗ್ಯ ಸದಾ ನಿನ್ನ ನೆಡುಬಿಡಿದು ಕಾಪಾಡಲಿ. ಹೋಗಿ ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ. ಅನುಗ್ರಹಿತನಾದ ತಾಯಿ, ನಿನ್ನ ಆಶೀರ್ವಾದದ ಮಹಿಮೆಯಿಂದ ದ್ರೋಣನ ಚಕ್ರ ವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸುವೆನು. ಉತ್ತರ ಪ್ರಾಣೇಶ್ವರ ನಗುಮುಖದಿಂದ ಬೀಳ್ಕೊಡು. ಅಮ್ಮ, ಕುಮಾರ, ನೋವೇನೆಂಬುದನ್ನು ತಿಳಿಯದ ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿಡುವೆ. ಇಂದಿನ ಯುದ್ಧದ ದುರ್ಬಲ ಸಂದೇಹದಿಂದ ಅದು ಸುಡದಿರಲಿ. ಇಂದಿನ ಮಹತ್ ಸಾಹಸದಲ್ಲಿ ನಾನೊಂದು ವೇಳೆ ಕುಮಾರ, ಅಬದ್ಧವನ್ನು ನುಡಿಯಬೇಡ. ಹೋಗಿ ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ.